ಎಲ್ಲರಿಗೂ ಕನ್ನಡ ಹಬ್ಬ, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಈ ಒಂದು ಕವಿತೆಗೆ ಪ್ರೇರಣೆ ಒಂದು ಸಣ್ಣ ಕತೆ. ಸುಳ್ಳು ಮತ್ತು ಸತ್ಯ ಒಮ್ಮೆ ಜೊತೆಯಲ್ಲಿ ಬರುವಾಗ ಸುಳ್ಳು ಸತ್ಯಕ್ಕೆ ಹೇಳುತ್ತೆ, ನಾವು ಜೊತೆಗೂಡಿ ಸ್ನಾನ ಮಾಡೋಣ ಅಂತ ಹೇಳ್ತು. ಆಗ ಸತ್ಯ ಸ್ನಾನ ಮಾಡುವಾಗ ಸುಳ್ಳು ಆ ಸತ್ಯದ ಬಟ್ಟೆಗಳನ್ನು ಧರಿಸಿ ಹೊರಟು ಹೋಗುತ್ತೆ. ಅಂದಿನಿಂದ ಸತ್ಯ ಹೊರಬರದೆ ಒಳಗೇನೆ ನಗ್ನ ಸತ್ಯವಾಗಿ ಉಳಿದುಕೊಂಡಿದೆ. ಆ ಒಂದು ಪ್ರೇರಣೆಯೊಂದಿಗೆ ಜೊತೆಗೆ ಈ ಒಂದು ಸುಳ್ಳು ಅನ್ನೋದು ಇವತ್ತಿನ ದಿವಸ ನಮ್ಮ ಅನುಭವದಲ್ಲಿ ಹಲವಾರು ಬಾರಿ ನಾವು ಜೀವನದಲ್ಲಿ ನೋಡ್ತಾನೆ ಇರ್ತೀವಿ, ಹೇಗೆ ಸುಳ್ಳು ಸತ್ಯದ ಮೇಲೆ ಸವಾರಿಯನ್ನ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು. ಈ ಕವನದ ಶೀರ್ಷಿಕೆ ಇದು ಸುಳ್ಳಲ್ಲ. ಸುಳ್ಳಲ್ಲ, ಸುಳ್ಳು ನಿರಾಕಾರವೂ ಅಲ್ಲ, ಅಶರೀರವೂ ಅಲ್ಲ. ಬಣ್ಣ ಬಣ್ಣದ ಉಡುಗೆ ತೊಡುಗೆಗಳಲ್ಲಿ ತಿರುಗುತ್ತಿರುವುದು ನಮ್ಮ ಸುತ್ತಮುತ್ತಲೆಲ್ಲ. ಸುಳ್ಳಲ್ಲ, ಸುಳ್ಳು ನಿರಾಕಾರವೂ ಅಲ್ಲ, ಅಶರೀರವೂ ಅಲ್ಲ. ಬಣ್ಣ ಬಣ್ಣದ ಉಡುಗೆ ತೊಡುಗೆಗಳಲ್ಲಿ ತಿರುಗುತ್ತಿರುವುದು ನಮ್ಮ ಸುತ್ತಮುತ್ತಲೆಲ್ಲ. ಮಾರು ಹೋಗಿದೆ ಮನವು ಕಣ್ಸೆಳೆಯುವ ಬಣ್ಣಗಳಿಗೆ, ಮಾರು ಹೋಗಿದೆ ಮನವು ಕಣ್ಸೆಳೆಯುವ ಬಣ್ಣಗಳಿಗೆ. ಅರಿಯದಾಗಿದೆ ಮನವು ನಿಜವನ್ನು ಕೊನೆಯವರೆಗೆ. ನಗ್ನ ಸತ್ಯವು ಅಡಗಿ ಕುಳಿತಿದೆ ನಾಚಿಕೆಯಿಂದ ಬರದೆ ಹೊರಗೆ. ನಗ್ನ ಸತ್ಯವು ಅಡಗಿ ಕುಳಿತಿದೆ ನಾಚಿಕೆಯಿಂದ ಬರದೆ ಹೊರಗೆ. ಸುಳ್ಳಲ್ಲ, ಸುಳ್ಳು ನಿರಾಕಾರವೂ ಅಲ್ಲ, ಆ ಶರೀರವೂ ಅಲ್ಲ. ಬಣ್ಣ ಬಣ್ಣದ ಉಡುಗೆ ತೊಡುಗೆಗಳಲ್ಲಿ ತಿರುಗುತ್ತಿರುವುದು ನಮ್ಮ ಸುತ್ತಮುತ್ತಲೆಲ್ಲ. ರಂಗಭೂಮಿಯು ನಾಚುವುದು ಜಗದ ನಾಟಕದ ಮುಂದೆ. ರಂಗಭೂಮಿಯು ನಾಚುವುದು ಜಗದ ನಾಟಕದ ಮುಂದೆ. ರಂಗಭೂಮಿಯಲ್ಲಿ ಪಾತ್ರಕ್ಕೆ ಹೋಲುವ ಬಣ್ಣ ಹಚ್ಚುವರು, ರಂಗಭೂಮಿಯಲ್ಲಿ ಪಾತ್ರಕ್ಕೆ ಹೋಲುವ ಬಣ್ಣ ಹಚ್ಚುವರು. ಇಲ್ಲಿ ಸಮಯಕ್ಕೆ ಸಮನಾಗಿ ಬಣ್ಣ ಬದಲಾಯಿಸುವರು, ಇಲ್ಲಿ ಸಮಯಕ್ಕೆ ಸಮನಾಗಿ ಬಣ್ಣ ಬದಲಾಯಿಸುವರು. ಸೋತಿವೆ ಈ ಕಂಗಳು ನಿಜ ಬಣ್ಣವ ಗುರುತಿಸಲು, ಸೋತಿವೆ ಕಂಗಳು ನಿಜ ಬಣ್ಣವ ಗುರುತಿಸಲು. ಸುಳ್ಳಲ್ಲ, ಸುಳ್ಳು ನಿರಾಕಾರವೂ ಅಲ್ಲ, ಅಶರೀರವೂ ಅಲ್ಲ. ಬಣ್ಣದ ಬಣ್ಣದ ಉಡುಗೆ ತೊಡುಗೆಗಳಲ್ಲಿ ತಿರುಗುತ್ತಿರುವುದು ನಮ್ಮ ಸುತ್ತಮುತ್ತಲೆಲ್ಲ. ಧನ್ಯವಾದಗಳು. ಈ ಒಂದು ವೇದಿಕೆಯ ಮೇಲೆ ಈ ಕವನ ವಾಚನಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಜಮ್ಮು ಚಂದ್ರಶೇಖರ್ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.